ಮುಂಭಾಗದಲ್ಲಿರುವಂತಹ ಕನ್ನಡ ಅಭಿಮಾನಿಗಳೇ ಮತ್ತು ವಿದ್ಯಾರ್ಥಿಗಳೇ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಅಶ್ವತ್ಥಪ್ಪ. ನಾನು ಕನ್ನಡ ಶಿಕ್ಷಕರು, ಪೆದ್ದ ಅರಿವಾಣಂ, ಆದೋನಿ ಮಂಡಲ. ಈ ಕವನ ನಾವು ಪ್ರಯೋಗರಾಜ ಪ್ರಯಾಣ ಮಾಡಿದ್ವಿ. ಆ ಸಮಯದಲ್ಲಿ ಈ ಕವನ ಮಾತೃಭಾಷೆ ಎಂಬ ಕವನವನ್ನು ನೆನೆಸ್ಕೊಂಡು ಬರೆದಿದ್ದೀನಿ. ಯಾಕಂದರೆ ಮಾತೃಭಾಷೆಯ ಮಹತ್ವ ಏನಂದು ಅಲ್ಲಿ ಹೋಗಿ ನಾವು ತಿಳ್ಕೊಂಡು ಬಂದಿದ್ದೀವಿ. ಅದಕ್ಕೆ ಈ ಮಾತೃಭಾಷೆ ಎಂಬ ಒಂದು ಕವನದ ಶೀರ್ಷಿಕೆಯನ್ನು ನಾನು ಇಟ್ಕೊಂಡು ಈ ಕವನವನ್ನು ರಚಿಸಿದ್ದೇನೆ. ಅಮ್ಮನ ಗರ್ಭದಲ್ಲಿ ಅಕ್ಕರೆಯ ಧ್ವನಿಯ ಆಲಿಸಿದಂತೆ, ಅಮ್ಮನ ಗರ್ಭದಲ್ಲಿ ಅಕ್ಕರೆಯ ಧ್ವನಿಯ ಆಲಿಸಿದಂತೆ, ನೂರಾರು ಗೋವುಗಳಲ್ಲಿ ಕರುವನು ಕರೆಯುವ ತಾಯಿಯ ಕರೆಯಂತೆ, ನೂರಾರು ಗೋವುಗಳಲ್ಲಿ ಕರುವನು ಕರೆಯುವ ತಾಯಿಯ ಕರೆಯಂತೆ, ಎದೆಯಾಳದ ಭಾವಗಳ ಕಣ್ಣೀರ ರೂಪದಂತೆ, ಎದೆಯಾಳದ ಭಾವಗಳ ಕಣ್ಣೀರ ರೂಪದಂತೆ, ಭಾವಭವನೆಗಳ ನೂರಾರು ಅಕ್ಕರೆಗಳ ಸಂತೆ, ಭಾವಭವನೆಗಳ ನೂರಾರು ಅಕ್ಕರೆಗಳ ಸಂತೆ, ಅಪ್ಪನ ಕೈ ಹಿಡಿದು ಹೆಗಲ ಮೇಲೆ ಕುಳಿತು ಸವಾರಿ ಮಾಡಿದ ಭಾಸದಂತೆ, ಸವಾರಿ ಮಾಡಿದ ಭಾಸದಂತೆ, ಮದುವೆಯ ಸಂಗಮದ ಪೂಜಾರಿ ಪಠಿಸುವ ಮಂತ್ರದಂತೆ, ಮದುವೆಯ ಸಂಗಮದ ಪೂಜಾರಿ ಪಠಿಸುವ ಮಂತ್ರದಂತೆ ಈ ನನ್ನ ಮಾತೃಭಾಷೆ. ಉಸಿರಲ್ಲಿರಲಿ ಉಸಿರಾಗಿರುವ ಶ್ವಾಸದಂತೆ, ಉಸಿರಾಗಿರುವ ಶ್ವಾಸದಂತೆ, ಪರಭಾಷೆಗಳ ಕರ್ಕಶದಲ್ಲಿ ಮನವೊಲಿಸುವ ವೇಣುಗಾನದಂತೆ, ಪರಭಾಷೆಗಳ ಕರ್ಕಶದಲ್ಲಿ ಮನವೊಲಿಸುವ ವೇಣುಗಾನದಂತೆ, ಮಗು ಇರುವ ತಾಯಿಯ ಹಾಲಿನಂತೆ, ಮಗು ಇರುವ ತಾಯಿಯ ಹಾಲಿನಂತೆ, ಮಗು ನುಡಿಯುವ ತೊದಲು ನುಡಿಯಂತೆ ಈ ನನ್ನ ಮಾತೃಭಾಷೆ. ನರಿಗಳ 100 ಕೊಂಕು ನುಡಿಗಳಲ್ಲಿ ಸಿಂಹಗರ್ಜನೆಯ ನಾದವಾಗಿ, ನರಿಗಳ 100 ಕೊಂಕು ನುಡಿಗಳಲ್ಲಿ ಸಿಂಹಗರ್ಜನೆಯ ನಾದವಾಗಿ, ಮಲತಾಯಿ ಪೋಷಣೆಯಲ್ಲಿ ಎತ್ತ ತಾಯಿಯ ಮಧುರ ಸ್ಪರ್ಶವಾಗಿ ಈ ನನ್ನ ಮಾತೃಭಾಷೆ. ಲಾಲಿ ಆಡಿದು ಜಾಲಿ ಆಡಿದು ಮೂಕನ ಸನ್ನೆಯ ಮಾತಿದು, ಲಾಲಿ ಆಡಿದು ಜಾಲಿ ಆಡಿದು ಮೂಕನ ಸನ್ನೆಯ ಮಾತಿದು ಈ ನನ್ನ ಮಾತೃಭಾಷೆ. ಕವಿಯ ಮನದಾಳದ ಭಾವನೆ, ರಸಿಕನ ಎದೆಯಾಳದ ಕಾಮನೆ, ತಾಯಿಯ ಕೈತುತ್ತು ಅಜ್ಜಿಯ ಸಿಹಿಮುತ್ತು ಈ ನನ್ನ ಮಾತೃಭಾಷೆ. ಪ್ರೇಯಸಿಯ ನಗುವಿನ ಮೈ, ಉದಾರ ದಾನಿಯ ಕೈ, ನಂಟುಗಳ ಕೂಡಿದ ಗಂಟು, ಜನ್ಮ ಜನ್ಮದಿ ಬಂದ ಭಾಷೆಯ ಅಂಟು ಈ ನನ್ನ ಮಾತೃಭಾಷೆ. ಸದೃಢವಾಗಿ ನಿಲ್ಲಿಸಿದ ತಾಯಿ ಬೇರು, ಆಗದಿರಲಿ ಪರಾವಲಂಬನೆಯ ಕಾರುಬಾರು, ಬಹುಭಾಷಿಕರ ನಿಂದನೆ, ಅಲ್ಪಭಾಷಿಕರ ಆಕ್ರಂದನೆ ಈ ನನ್ನ ಮಾತೃಭಾಷೆ. ಭಾಷೆ ಶಬ್ದ ಉಚ್ಚರಗಳೆಲ್ಲ ವಿಭಿನ್ನ, ಆತ್ಮ ತುಡಿತ ಮಿಡಿತಗಳೆಲ್ಲ ರನ್ನ. ಸಾವಿರ ಭಾಷೆಯ ನದಿಗಳು ಹರಿದರು, ಸಂಗಮಿಸುವುದು ಮಾನವತೆಯ ಸಮುದ್ರ ಇದು ನನ್ನ ಮಾತೃಭಾಷೆ. ತಿಳಿದು ನುಡಿ ಮಾನವ, ಸಕಲ ಭಾಷೆಗಳೆಲ್ಲ ಒಲಿಮೆ ಒಂದೇ, ಸಕಲ ಭಾಷೆಗಳೆಲ್ಲ ಒಲಿಮೆ ಒಂದೇ, ಸಕಲ ಮನುಜರ ಒಲಿಮೆ ಒಂದೇ ಈ ನನ್ನ ಮಾತೃಭಾಷೆ ಒಂದೇ. ಜೈ ಕನ್ನಡ, ಜೈ ಕರ್ನಾಟಕ ಮಾತೆ.